2018 ಕ್ವಶನ್ ಪೇಪರ್ ಇದು ಕ್ವಶನ್ ಹೇಗಿದೆ ನೋಡೋಣ. ಬ್ಯಾಲೆನ್ಸ್ ಶೀಟ್ ಫೇರ್ ವೆಲ್ ಕಂಪನಿ ಲಿಮಿಟೆಡ್ 2000 ಪ್ರಿಫರೆನ್ಸ್ ಶೇರ್ಸ್ 100 4000 ಈಕ್ವಿಟಿ ಶೇರ್ಸ್ 100 8% ಮಾರ್ಟ್ಗೇಜ್ ಡಿಬೆಂಚರ್ಸ್ ಬ್ಯಾಂಕ್ ಲೋನ್ ಸಂದ್ರಿ ಕ್ರೆಟಾಸ್ ಗುಡ್ ವಿಲ್ ಲ್ಯಾಂಡ್ ಬಿಲ್ಡಿಂಗ್ ಲ್ಯಾಂಡ್ ಸ್ಟಾಕ್ ಡೆಟಾಸ್ ಕ್ಯಾಶ್ ಪ್ರಾಫಿಟ್ ಅಂಡ್ ಲಾಸ್. ಫಾಲೋಯಿಂಗ್ ಸ್ಕೀಮ್ ಆಫ್ ಇಂಟರ್ನಲ್ ರಿಕನ್ಸ್ಟ್ರಕ್ಷನ್ ವಾಸ್ ಅಪ್ರೂವ್ಡ್ ಬೈ ದ ಕೋರ್ಟ್. ಪ್ರಿಫರೆನ್ಸ್ ಶೇರ್ಸ್ ರೆಡ್ಯೂಸ್ ಟು 50 ರುಪೀಸ್ ಫುಲ್ಲಿ ಪೇಡ್. ಈಕ್ವಿಟಿ ಶೇರ್ಸ್ ಆರ್ ಟು ಬಿ ರೆಡ್ಯೂಸ್ ಟು 25 ರುಪೀಸ್ ಫುಲ್ಲಿ ಪೇಡ್. 8% ಡಿಬೆಂಚರ್ ಹೋಲ್ಡರ್ಸ್ ಟು ಟೇಕ್ ಓವರ್ ಸ್ಟಾಕ್ ಅಂಡ್ ಡೆಟಾಸ್ ಇನ್ ಫುಲ್ ಸೆಟಲ್ಮೆಂಟ್ ಆಫ್ ದಿರ್ ಅಮೌಂಟ್. ಕಾಸ್ಟ್ ಆಫ್ ರಿಕನ್ಸ್ಟ್ರಕ್ಷನ್ 15,000. ಎಲಿಮಿನೇಟ್ ಗುಡ್ ವಿಲ್ ಪ್ರಾಫಿಟ್ ಅಂಡ್ ಲಾಸ್ ಫ್ರಮ್ ಕಂಪ್ಲೀಟ್ಲಿ. ಲ್ಯಾಂಡ್ ರಿಡ್ಯೂಸ್ ಟು 50% ಆಫ್ ಇಟ್ಸ್ ಪ್ರೆಸೆಂಟ್ ವ್ಯಾಲ್ಯೂ. ಜರ್ನಲೈಸ್ ದ ಅಬೌವ್ ಎಂಟ್ರೀಸ್ ಅಂಡ್ ರಿಕನ್ಸ್ಟ್ರಕ್ಷನ್ ಬ್ಯಾಲೆನ್ಸ್ ಶೀಟ್ ಅಂತ ಕೇಳಿದ್ದಾರೆ. ಈಗ ಫಸ್ಟ್ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಪ್ರಿಫರೆನ್ಸ್ ಶೇರ್ಸ್ ಎಷ್ಟು ಬಿಟ್ಕೊಟ್ಟಿದ್ದಾರೆ ನೋಡಿ. ಓಲ್ಡ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಡೆಬಿಟ್ 2 lakhs. 2 lakhs ಟು ನ್ಯೂ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಅಕೌಂಟ್ 1 lakh. ನೋಡಿ 50% 50 rupees ಪರ್ ಶೇರ್ ಅಂದ್ರೆ 2000 ಶೇರ್ಸ್ 100 rupees ಕೊಟ್ಟು ಅವ್ರು ಎಷ್ಟು ಕಿಳಿಸ್ಕೊಳ್ತಾ ಇದಾರೆ? 50 ಕಿಳಿಸ್ಕೊಳ್ತಾ ಇದಾರೆ. ಅಲ್ಲಿಗೆ 1 lakh ಬರುತ್ತೆ. ಇನ್ನು ಎಷ್ಟು ಬಿಟ್ ಕೊಡ್ತಾ ಇದಾರಂತೆ? 1 lakh. ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ 1 lakh ಬಿಟ್ ಕೊಡ್ತಾ ಇದ್ದಾರೆ. ಕರೆಕ್ಟ್ ಏನಪ್ಪ ನರೇಷನ್? ಬೀಂಗ್ ಪ್ರಿಫರೆನ್ಸ್ ಶೇರ್ಸ್ ರೆಡ್ಯೂಸ್ ಅಂತ ಬರೀ ಸಾಕು. ಎರಡನೇ ಈಕ್ವಿಟಿ ಶೇರ್ಸ್ 100 rupees ಕೊಟ್ಟು 25 rupees ಇಳಿಸ್ಕೊಳ್ತಾ ಇದಾರೆ. ಅಲ್ಲಿಗೆ ಓಲ್ಡ್ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ್ ಡೆಬಿಟ್ 4 lakhs ಟು ನ್ಯೂ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ್ ನೋಡಿ 4000 ಪ್ರಿಫರೆನ್ಸ್ ಶೇರ್ಸ್ ಅವರು ಬರೀ 25 rupees ಇಳಿಸ್ಕೊಳ್ತಾ ಇದಾರೆ. 1 lakh. ಇನ್ನೆಷ್ಟು ಬಿಟ್ ಕೊಡ್ತಾವ್ರೆ? 3 lakh. ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ 3 lakh. ನರೇಷನ್ ಏನಂತ ಬರೀತೀನಿ ಅಂದ್ರೆ ಬೀಯಿಂಗ್ ಪ್ರಿಫರೆನ್ಸ್ ಈಕ್ವಿಟಿ ಶೇರ್ ಕ್ಯಾಪಿಟಲ್ ರೆಡ್ಯೂಸ್ ಅಂತ ಬರೀವಿ. ನೆಕ್ಸ್ಟ್ ಡಿಬೆಂಚರ್ಸ್ ಸ್ಟಾಕ್ ನ ಡೇಟಾಸ್ ತಗೊಂಡು ಹೋಗ್ಬಿಡ್ತಾ ಇದ್ದಾರೆ ನೋಡಿ. ಡಿಬೆಂಚರ್ಸ್ ಗೆ 1 lakh ಕೊಡಬೇಕು. ಸ್ಟಾಕ್ ಡೇಟಾಸ್ ಎರಡೂ ಲೆಕ್ಕ ಹಾಕಿದ್ರೆ ಬರೀ 70,000 ಇದೆ. ಹೌದಾ? ಈ 30,000 ಅವರು ಬಿಟ್ಕೊಡ್ತಾವೆ. ಹಾಗಾದ್ರೆ ಮಾರ್ಟ್ಗೇಜ್ ಡಿಬೆಂಚರ್ಸ್ ಅಕೌಂಟ್ ಡೆಬಿಟ್ 1 lakh ಟು ಸ್ಟಾಕ್ ಅಕೌಂಟ್ 50,000 ಡೆಟಾರ್ಸ್ ಅಕೌಂಟ್ 20,000 ಇನ್ 30,000 ಬಿಟ್ಕೊಡ್ತಾ ಇದ್ದಾರೆ. ಅದನ್ನ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ 30,000 ಬೀಯಿಂಗ್ ಮಾರ್ಟ್ಗೇಜ್ ಡಿಬೆಂಚರ್ಸ್ ಅಕೌಂಟ್ ಸೆಟಲ್. ನೆಕ್ಸ್ಟ್ ಕಾಸ್ಟ್ ಆಫ್ ರಿಕನ್ಸ್ಟ್ರಕ್ಷನ್ 15,000 ಆಗಿದೆ. ಸೊ ರಿಕನ್ಸ್ಟ್ರಕ್ಷನ್ ಎಕ್ಸ್ಪೆನ್ಸಸ್ ಅಕೌಂಟ್ ಡೆಬಿಟ್ ಟು ಬ್ಯಾಂಕ್ ಅಕೌಂಟ್ 15,000 ಬೀಯಿಂಗ್ ರಿಕನ್ಸ್ಟ್ರಕ್ಷನ್ ಎಕ್ಸ್ಪೆನ್ಸಸ್ ಪೇಡ್ ಅಂತ ಬರೀ. ನೆಕ್ಸ್ಟ್ ಎಲಿಮಿನೇಟ್ ಗುಡ್ ವಿಲ್ ಅಂಡ್ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್. ಪ್ಲಾಂಟ್ ಅಂಡ್ ಮಿಷಿನರಿ ವ್ಯಾಲ್ಯೂ 20% 50% ಕಡಿಮೆ ಮಾಡಿ ಅಂತ ಹೇಳ್ತಾರೆ. ಹಾಗಾದ್ರೆ ಟೋಟಲ್ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ ಅಲ್ಲಿ ಎಷ್ಟಿದೆ ಹೇಳಿ ನೋಡೋಣ. ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ ಡೆಬಿಟ್ 1,4,430 4,30,000 ಇದೆ. ಇದರಲ್ಲಿ ಫಸ್ಟ್ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ 2,45,000 ಇದೆ. ಕರೆಕ್ಟಾ? ಇದಾದ್ಮೇಲೆ ಗುಡ್ ವಿಲ್ ಕಂಪ್ಲೀಟ್ ಆಗಿ ತೆಗೆದು ಬಿಸಾಕಿ ಅಂತ ಹೇಳ್ತಾ ಇದಾರೆ. ಹಾಗೆ ರಿಕನ್ಸ್ಟ್ರಕ್ಷನ್ ಎಕ್ಸ್ಪೆನ್ಸಸ್ 15,000 ಇದೆ. ಇದನ್ನ ಮರಿಬಾರ್ದು. ಓಕೆನಾ? ಆಮೇಲೆ ಪ್ಲಾಂಟ್ ವ್ಯಾಲ್ಯೂ 50% ಕಡಿಮೆ ಮಾಡಿ ಅಂತ ಹೇಳ್ತಾ ಇದಾರೆ. 3 lakh rupees ಇದೆ. ಇದರಲ್ಲಿ 50% ಅಂದ್ರೆ 1,50,000 ಬರುತ್ತ ನೋಡಿ. ಬರುತ್ತೆ ಸರ್. ಎಷ್ಟಾಗುತ್ತೆ? ಇನ್ನು 5,000 ಬೇಕುತ್ತೆ. ಅದನ್ನ ಎಲ್ಲಿ ಹಾಕೋಣ? ಕ್ಯಾಪಿಟಲ್ ರಿಸರ್ವ್. ಕ್ಯಾಪಿಟಲ್ ರಿಸರ್ವ್ಗೆ ಹಾಕೋಣ. ಬ್ಯಾಲೆನ್ಸಿಂಗ್ ಫಿಗರ್ 5,000. ನರೇಷನ್ ಏನಂತ ಬರೀತೀರಾ? ಬೀಯಿಂಗ್ ಅಬೌವ್ ಅಸೆಟ್ಸ್ ಎಲಿಮಿನೇಟೆಡ್ ಅಂತ ಬರೀ. ನೋಡಿ ಇಷ್ಟು ಟೋಟಲ್ ಮಾಡುತ್ತೆ. 2,45,000, 2,60,000, 2,60,000, 3,60,000, 3,95,000 ಬರ್ತಾ ಇದೆ. ಇನ್ನು 5,000 ಇರುತ್ತೆ. 3,25,000. ಈಗ
ಬ್ಯಾಲೆನ್ಸ್ ಶೀಟ್ ಮಾಡೋಣ. ಬ್ಯಾಲೆನ್ಸ್ ಶೀಟ್ ಮಾಡಿದ್ರೆ ನಮ್ಗೆ ಫಸ್ಟ್ 2000 ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ 100 ರೂಪಾಯಿ ಅವರು ಎಷ್ಟು ಕೊಟ್ಟವ್ರೆ 50 ಪೇಯ್ಡ್ ಅಪ್ ಆಗಿದ್ದಾರೆ. 1 ಲಕ್ಷ 4000 ಈಕ್ವಿಟಿ ಶೇರ್ಸ್ 100 ರೂಪಾಯಿ ಅವರು 25 ಪೇಯ್ಡ್ ಅಪ್ ಆಗಿದ್ದಾರೆ. ಕರೆಕ್ಟ್ ಏನಪ್ಪ? 1 ಲ್ಯಾಕ್ ಆಗಿದ್ದಾರೆ. ಹೌದಾ? ಹೊಸ ಶೇರ್ಸ್ ಏನು ಇಶ್ಯೂ ಮಾಡಿಲ್ಲ. ಹಾಗೆ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಅಲ್ಲಿ ಕ್ಯಾಪಿಟಲ್ ರಿಸರ್ವ್ 5000 ಇದೆಯಂತೆ. ಲಾಸ್ಟ್ ಏಪ್ರಿಲ್ ಗೊತ್ತಾಗ್ತಾ ಇದೆ. ಕರೆಕ್ಟಾ? ನಾನ್ ಕರೆಂಟ್ ಲಯಬಿಲಿಟಿ ಡಿಬೆಂಚರ್ಸ್ ಇರೋದನ್ನು ಕೊಟ್ಬಿಟ್ಟಿದ್ದೀನಿ. ಕರೆಕ್ಟಾ? ಇನ್ ನಮ್ಮ ಹತ್ರ ಬ್ಯಾಂಕ್ ಲೋನ್ ಇದೆ, ಅದು ಕೂಡ ನಾನ್ ಕರೆಂಟ್ ಲಯಬಿಲಿಟಿಲೇ ಬರುತ್ತೆ. ಬ್ಯಾಂಕ್ ಲೋನ್ ಒಟ್ಟು ಎಷ್ಟಿದೆ ಅಂತ? 50,000. ಸಂಡ್ರಿ ಕ್ರೆಡಿಟರ್ಸ್ ಏನು ಅಡ್ಜಸ್ಟ್ಮೆಂಟ್ ಇಲ್ಲ. 1 ಲಕ್ಷ ಹಾಗೆ ಇರುತ್ತೆ ಅಲ್ಲಿಗೆ. 355,000. ಕರೆಕ್ಟ್ ಏನಪ್ಪ? ಕರೆಕ್ಟ್ ಆಗಿದೆ. ಫಿಕ್ಸ್ಡ್ ಅಸೆಟ್ಸ್ ಅಲ್ಲಿ ಲ್ಯಾಂಡ್ ಅಂಡ್ ಬಿಲ್ಡಿಂಗ್ ಏನು ಚೇಂಜ್ ಆಗಿಲ್ಲ, ಹಾಗೆ ಇದೆ. 2 ಲಕ್ಷ ಪ್ಲಾಂಟ್ ಅಲ್ಲಿ ಪ್ಲಾಂಟ್ ಅಂಡ್ ಮೆಷಿನರಿ ಅರ್ಧ ಕಡಿಮೆ ಆಗಿದೆ ಅಂದ್ರೆ 1.5 ಲಕ್ಷ ಇರುತ್ತೆ ಅಷ್ಟೇ. ಇನ್ ಇಂಟ್ಯಾಂಜಿಬಲ್ ಏನು ಇಲ್ಲ. ಸ್ಟಾಕ್ ಡೆಟಾಲ್ಸ್ ಎರಡೂ ಇಲ್ಲ. ಇನ್ನ ಇರೋದೇ ಕ್ಯಾಶ್. ಕ್ಯಾಶ್ ಒಟ್ಟು ನಮ್ಮ ಹತ್ರ 20,000 ಇತ್ತು. ಅದರಲ್ಲಿ 15,000 ರೂಪಾಯಿ ರಿಕನ್ಸ್ಟ್ರಕ್ಷನ್ ಎಕ್ಸ್ಪೆನ್ಸಸ್ ಅಂತ ಪೇಮೆಂಟ್ ಮಾಡಿ. ಏನ್ ಪರ್ಚೇಸ್ ಮಾಡಿ? ಇಲ್ಲ, 5,000 ಇರುತ್ತೆ. ಕರೆಕ್ಟಾ? ಅಲ್ಲಿಗೆ ಬ್ಯಾಲೆನ್ಸ್ ಶೀಟ್ ಟೋಟಲ್ ಎಷ್ಟು ಆಗುತ್ತೆ? 55,000. ಇದು ಕರೆಕ್ಟ್ ಆಗಿ 7 ನಿಮಿಷ ಮುಗಿಸಿದ್ವಿ. ಯಾಕೆಂದ್ರೆ ತುಂಬಾ ಸಿಂಪಲ್ ಆಗಿರೋ ಪ್ರಶ್ನೆ. ಏನ್ ಅರ್ಥ ಆಗಿಲ್ಲ ಹೇಳಿ. ಏನ್ ಎಲ್ಲ ಅರ್ಥ ಆಗಿದ್ಯಾ? ಸೊ ಈಗ ಈ ಸೊಲ್ಯೂಷನ್, ಈ ಪ್ರಾಬ್ಲಮ್ ಎಲ್ಲ ಅರ್ಥ ಆಗಿದ್ರೆ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಹಾಗೆ ನನ್ನ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಲೈಕ್ ಆಗಿದ್ರೆ ಲೈಕ್ ಬಟನ್ ಒತ್ತಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಹೊಸ ಹೊಸ ವಿಡಿಯೋಸು ಹಾಕ್ತೀನಿ. ನಿಮ್ಗೆ ಎಕ್ಸಾಮಿನೇಷನ್ ಟೈಮ್ ಅಲ್ಲೂ ಕೂಡ ನಾನು ತುಂಬಾ ಹೆಲ್ಪ್ ಮಾಡ್ತೀನಿ. ಎಕ್ಸಾಮ್ ಬಿಫೋರ್ ಡೇ ನಾನು ನಿಮ್ಗೆ 2 2 ಮಾರ್ಕ್ಸ್ದು, 5 ಮಾರ್ಕ್ಸ್ದು, 12 ಮಾರ್ಕ್ಸ್ದು, ಮತ್ತೆ ಸೆಕ್ಷನ್ ಡಿ ನಲ್ಲಿ ಇರ್ತಕ್ಕಂಥದ್ದು ಎಲ್ಲ ಯಾವ್ದಾವ್ದು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಅದನ್ನು ಕೂಡ ಕ್ಲೀನ್ ಆಗಿ ಕಲಿ. ಥ್ಯಾಂಕ್ ಯು ಸೋ ಮಚ್. ಕೀಪ್ ವಾಚಿಂಗ್ ಸಾಯಿ ಸ್ಟಡಿ ಸರ್ಕಲ್.